Hello everyone, good morning to one and all. How are you children? I hope you all are fine and happy and be safe at your home. Me and all the teachers always with you to teach in all the times. Okay children, as you all know, this is V.M. Firangi, teacher of English, Government Higher Primary School, Battur. This is the class for 6th standard students. Dear students, that day I have introduced some new words of the very first lesson. Did you remember those new words and what was the lesson? Yes, this is the lesson, unit 1, lighthouse. What is lighthouse? Where it is? And what are the uses of this lighthouse? I will explain throughout the lesson and be with me until end of this class. Okay, I will start the reading. Just you concentrate, students. Rajiv and his father Madhav were very happy that day. Rajiv was especially thrilled because his father would take him out on a visit to the lighthouse. They started out in the evening by 5 p.m. and reached the shore by 6 p.m. Madhav pointed out to the lighthouse in the distance. It was a tall, strong building in the shape of a tower with powerful lights at the top. See children, just you should identify some new words. Okay, yav helidre nodona. Yes, this is specially and thrilled and started, reached, evening, pointed and distance and powerful. Sure, these are the new words. Okay, ippala nella odaka kalkondre paragraph will be easy. Yes, in the very first paragraph, Rajiv was very thrilled because his father Madhav would take him out visit a lighthouse anna nodlike karkondu hogtini anta helidru Madhav tanna maga Rajivanige. Yes. Did you see the lighthouse, children? Did you see the lighthouse? I will show you the lighthouse. Okay, this is the lighthouse and both are watching. See the lighthouse. Here is a lighthouse. So this is the sea and this is the lighthouse. Okay, both are watching the lighthouse. The next I will show you another lighthouse that is very attractive, that is very beautiful. See, this is the lighthouse. In the very first paragraph they have given what is lighthouse. Lighthouse andre enu anta helaru avaru. What is the lighthouse? It was a tall building, ಎತ್ತರವಾದಂತಹದ್ದು ಆ್ಯಂಡ್ ಸ್ಟ್ರಾಂಗ್ ಬಿಲ್ಡಿಂಗ್, ಬಹಳಷ್ಟು ಗಟ್ಟಿಮುಟ್ಟಾಗಿರುವಂತಹದ್ದು. ಆ್ಯಂಡ್ ಇನ್ ದ ಶೇಪ್ ಆಫ್ ಎ ಟವರ್. ಟವರ್ ಅಂದ್ಕೋತೈತಿ ನಿಮಗೆ, ಟವರ್ ಮೀನ್ಸ್ ಗೋಪುರ, ದೇವಸ್ಥಾನಗಳಿಗೆಲ್ಲ ಇರ್ತಾವು. ಆಮೇಲೆ ದಟ್ ಈಸ್ ದ ಟವರ್, ಇನ್ ದ ಶೇಪ್ ಆಫ್ ಟವರ್ ಆ್ಯಂಡ್ ವಿತ್ ದ ಪವರ್ಫುಲ್ ಲೈಟ್ಸ್ ಅಟ್ ದ ಟಾಪ್. ಎಸ್, ಪವರ್ಫುಲ್ ಲೈಟ್ಸ್ ಅಟ್ ದ ಟಾಪ್. ನೋಡ್ರಿ, ಟಾಪ್ ಅಂದ್ರೆ ತುದಿ, ಇಲ್ಲೇ ಲೈಟ್ಸ್ ಅದಾವಿಲ್ಲ, ಪವರ್ಫುಲ್. Yes, see, this is the peak, this is the top. Top antandre melina tutu tudi alle engeti powerful lights. Yes, no, have you watched this lighthouse? Then I will take the next paragraph of this lesson. Okay, in the very first paragraph, what is lighthouse? They just introduced lighthouse andre enu anta helikodru and I showed you the lighthouse. In the next paragraph, the uses of lighthouse and where it is anta heltara. Okay, I will read this paragraph. Rajiv asked his father, Papa, what is the use of these lighthouses? Madhav said, they help the sailors to know where the land is and what place they are near. Sometimes they are on the seashore and sometimes in the sea. They are in places which are dangerous to ships and they help to warn and guide the sailors. Rajiv was curious. He said,
But how do they work? Mother replied, modern lighthouses use powerful electric lights. Now you identify new words. Here are bahalashtu enile new words kala illa. Only this is the seashore and sometimes and dangerous and curious and replied. Okay. Here another one word is there, that is electric. Okay. These are the new words of this paragraph. Children, you have to learn and you have to read these all the new words. After new words, just I will explain this paragraph. Until now, what is lighthouse? You all understood. Nimagella gottaayitu ivaga. Lighthouse andre enu anta heli. It is a very tall and strong building in the shape of a tower, and at the top, the powerful lights are there. Lighthouse andre gottaayitu. Rajiv asked his father, kelthana avara appa nanna, yen anta kelthana? Papa, what is the uses of these lighthouses? Yes, what is the uses of these lighthouses? Anta kelthara. Papa replied, Madhav replied, they help the sailors. See, these are the sailors. Actually, the sailors means hadagana nadsoru, navikaru. These are also sailors. They are middle of the sea. Hauda? They don't have any persons beside them. Avar hatra yaru illa. If they lost their way, tamaga dariyanna tilide hoytu ant helidre en martara avaga avaru. There was no person to ask their way. Yaru vyakti illandaga the lighthouses help them. Where are tho avar ella dara and the where the land is. Okay. ಎಲ್ಲಿ ಭೂಮಿ ಬರ್ತೈತಿ, ನಾವು ಯಾವ ಕಡೆ ಹೋಗಬೇಕು ಅನ್ನೋದನ್ನು ಲೈಟ್ ಹೌಸಸ್ ತೋರಿಸ್ತೈತಿ. ಹೌ ದ ಲೈಟ್ ಹೌಸಸ್ ಹೆಂಗೆ ತೋರಿಸುತ್ತೆ? ಲೈಟ್ ಹೌಸ್ ನೋಡಿದ ಕೂಡಲೇ ಸೇಲರ್ಸಿಗೆ ಹೇಗೆ ಗೊತ್ತಾಗುತ್ತೆ? ಎಸ್, ಸಿ ದೀಸ್ ಆರ್ ದ ಡಿಫ್ರೆಂಟ್ ಲೈಟ್ ಹೌಸಸ್. ಎಸ್, ಸೇಲರ್ಸ್ ಲೈಟ್ ಹೌಸ್ ನೋಡಿದ ಕೂಡಲೇನ ವಿ ಆರ್ ಸೇಫ್ ಅಂತ ಅನ್ಕೋತಾರೆ. ತಮ್ಮ ದಾರಿ ನಮಗೆ ಗೊತ್ತಾಯಿತು, ವಿ ನೋ ಅವರ್ ವೇ ಆ್ಯಂಡ್ ವಿ ಮೇ ರೀಚ್ ದ ಸೀ ಶೋರ್ ವೆರಿ ಈಸಿಲಿ. ದೇ ಫೆಲ್ಟ್ ಲೈಕ್ ಹೌ ಹೌ ಮೀನ್ಸ್ ಲೈಟ್ ಹೌಸಸ್ ಬಿಲ್ಟ್ ಸಮ್ ಲೈಟ್ ಹೌಸಸ್ ಬಿಲ್ಟ್ ಇನ್ ದ ಸೀ, ಸಮ್ ಲೈಟ್ ಹೌಸಸ್ ಆರ್ ಆನ್ ದ ಬ್ಯಾಂಕ್ ಆಫ್ ಆರ್ ಸೀ ಶೋರ್. ಕೆಲವು ಲೈಟ್ ಹೌಸಸ್ಗಳು ಸಮುದ್ರದಲ್ಲಿ ಸ್ಥಾಪನೆಯಾಗಿರ್ತಾವು, ಕಟ್ಟಲ್ಪಟ್ಟಿರ್ತಾವು. ಆ್ಯಂಡ್ ಸಮ್ ಲೈಟ್ ಹೌಸಸ್ ಸಮುದ್ರದ ದಂಡೆಯ ಮೇಲೆ. ದೀಸ್ ನೋ ದಿ ಲೈ ಸೇಲರ್ಸ್, ಇದು ಸೇಲರ್ಸ್ಗೆ ಗೊತ್ತಿರ್ತೈತಿ. ಆಲ್ವೇಸ್ ದ ಲೈಟ್ ಹೌಸಸ್ ಆರ್ ಇನ್ ದ ಸೀ, ಸಮಟೈಮ್ಸ್ ಆರ್ ಇನ್ ಆನ್ ದ ಸೀ ಶೋರ್. ಸಮುದ್ರ ದಂಡೆಯ ಮೇಲೆ ಇರ್ತಾವು, ಇಲ್ಲ ಸಮುದ್ರದ ಪಕ್ಕಕ್ಕೆ ಇರ್ತಾವು, ಸಮುದ್ರದಲ್ಲಿ ಇರ್ತಾವು. ಸೊ ದೇ ವೆರ್ ಈಸಿಲಿ, ಎಸ್ ದೇ ನೋ ದೀಸ್ ಲೈಟ್ ಹೌಸೀಸ್ ಇನ್ ದ ಸೀ ಆ್ಯಂಡ್ ದೀಸ್ ಲೈಟ್ ಹೌಸ್ ಆನ್ ದ ಸೀ ಶೋರ್. ಎಸ್ ನೋ, ಇದು ಸಮುದ್ರದಲ್ಲಿ ಇತ್ತು ಐತೆ ಅಂತ ಹೇಳಿದ್ರೆ, ಅಂದರೆ ಸ್ವಲ್ಪ ಸೀ ಶೋರ್ ಅಂತ ಹೇಳಿದರೆ ಸಮುದ್ರ ದಂಡೆ, ಅದರ ಪಕ್ಕ ಐತಿ ಅಂತ ಹೇಳಿದ್ರೆ ಇದು ಆನ್ ದ ಸೀ ಶೋರ್, ಸಮುದ್ರದ ದಂಡೆಯ ಮೇಲೆ ನಿರ್ಮಾಣವಾಗಿದೆ. ಎಸ್ ನೋ, ಹೀಗದಾವು ಅಂತಂದಮೇಲೆ ನಾವಿಕರು ದ ಸೇಲರ್ಸ್ ವೇರ್ ಈಸಿ ಟು ವೇ ಫೈಂಡ್ ದೇರ್ ವೇಸ್. ಭೂಮಿ ಮೇಲೆ ಆದರೆ ಯಾರಾದರೂ ಇರ್ತಾರ, ನಾವು ಕೇಳ್ತೀವಿ, ಹೌದಾ, ಈ ದಾರಿ ಎಲ್ಲಿ ಹೋಗುತ್ತೆ, ನಾವೆಲ್ಲಿ ಹೋಗಬೇಕು ಅಂತ ಕೇಳ್ತೀವಿ. ಬಟ್ ವೆನ್ ಯು ಆರ್ ಗೋಯಿಂಗ್ ಬೈ ಶೀಪ್ ಆನ್ ದ ಸೀ, ಅವಾಗೇನು ಮಾಡ್ತೀರಿ, ದಾರಿ ತಪ್ಪಿತು ಅಂತ ಹೇಳಿದ್ರೆ, ಆ್ಯಂಡ್ ದೀಸ್ ಲೈಟ್ ಹೌಸಸ್ ವಿಲ್ ಹೆಲ್ಪ್ ಯು ಟು ಫೈಂಡ್ ಔಟ್ ಯುವರ್ ವೇ. ಇಂಥ ಲೈಟ್ ಹೌಸ್ಗಳು ಹೆಲ್ಪ್ ಮಾಡ್ತವೆ. ಎಸ್, ದಿಸ್ ಈಸ್ ಒನ್ ಆಫ್ ದ ಲೈಟ್ ಹೌಸ್. ಇಟ್ ಈಸ್ ವೆರಿ ಅಟ್ರಾಕ್ಟಿವ್ ಆ್ಯಂಡ್ ಕಲರ್ಫುಲ್, ಫುಲ್ ಆಫ್ ಲೈಟ್ಸ್ ಇಟ್ ಈಸ್. ಎಸ್, ಆರ್ ಯು ಅಬ್ಸರ್ವಿಂಗ್ ದಿಸ್ ಒನ್? ಹೀಸ್ ಅ ಸನ್ ರಾಜೀವ್ ಕ್ಯೂರಿಯಸ್, ಅವ್ನು ಬಹಳಷ್ಟು ಕ್ಯೂರಿಯಸಿಂದ ಕೇಳ್ತಾನೆ. ಹೌದಾ, ಹೆಂಗೆ ತಡಿತಾರೆ ಅದನ್ನು, ನೈಟ್ ಆಯಿತು ಅಂತ ಹೇಳಿದ್ರೆ ಅಂತಿದ್ರೆ. ಎಸ್, ಮಾಧವ್ ರಿಪ್ಲೈಡ್, ದ ಪವರ್ಫುಲ್ ಎಲೆಕ್ಟ್ರಿಕ್ಸ್ ಆರ್ ದೇರ್. ಮೇಲೆಷ್ಟೇ ಕರೆಕ್ಟ್ ಇಲ್ಲಿ ನೋಡ್ರಿ. ಎಸ್, ದಿಸ್ ಈಸ್ ದ ಎಲೆಕ್ಟ್ರಿಕ್ಸಿಟಿ, ಎಲೆಕ್ಟ್ರಿಕ್ ಲೈಟ್ಸ್ ಅಲ್ಲೇ ಹಾಸ್ಟು ಜೋರಾಗಿ ಬೆಳಕು ಬೀಳುತ್ತೆ. ಆ್ಯಂಡ್ ಈಸಿಲಿ ದ ಸೇಲರ್ಸ್ ಫೈಂಡ್ ಔಟ್ ದೇರ್ ವೇಸ್. ಎಸ್ ನೋ, ದಿಸ್ ಈಸ್ ದ ಲೈಟ್ ಹೌಸ್. ನೌ ಚಿಲ್ಡ್ರನ್, ಯು ಲರ್ನ್ಡ್ ವಾಟ್ ಈಸ್ ಲೈಟ್ ಹೌಸ್, ವೇರ್ ಇಟ್ ಈಸ್,
ಆ್ಯಂಡ್ ವಾಟ್ ಆರ್ ದ ಯೂಸಸ್ ಆಫ್ ಲೈಟಾಸ್. ಈ ಎಲ್ಲವುಗಳನ್ನು ನೀವು ಆ ಪ್ಯಾರಾಗ್ರಾಫಿಂದ ತಿಳ್ಕೊಂಡ್ರಿ. ಓಕೆ, ಲೈಟಾಸ್ ಅಂದರೆ ಏನು, ಅದರ ಉಪಯೋಗಗಳು ಏನು, ಹಾಗೂ ಅವುಗಳು ಎಲ್ಲಿ ನಿರ್ಮಾಣವಾಗಿರ್ತಾವು, ಎಸ್ ತಿಳ್ಕೊಂಡ್ರಿ. ದ ನೆಕ್ಸ್ಟ್ ಮಂತ್ ಮತ್ತೇನೈತಿ ನೋಡೋಣ ಮುಂದೆ. ರಾಜೀವ್ ಆಸ್ಕ್ಡ್, ಬಟ್ ವಾಟ್ ಅಬೌಟ್ ದೋಸ್ ಡೇಸ್ ವೆನ್ ದೇರ್ ವಾಸ್ ನೋ ಎಲೆಕ್ಟ್ರಿಸಿಟಿ? ಎಸ್ ನೋ, ಇಟ್ ಈಸ್ ಅ ವೆರಿ ಕ್ಲೇವರ್ ಕ್ವಶನ್. ಅವಾಗ ಎಲೆಕ್ಟ್ರಿಸಿಟಿ ಇರಲೇ ಇಲ್ಲ. ಬಟ್ ಹೌ ಡಿಡ್ ದೇ ಫೈಂಡ್ ಔಟ್, ಅವಾಗ ಹೆಂಗೆ ಮಾಡ್ತಿದ್ರು? ಮಾಧವ್ ಲಾಫ್ಟ್. ಮಾಧವ್ ನಗು ಬರುತ್ತೆ, ಅವರ ಅಪ್ಪನಿಗೆ ಮಗನಾಗಿ ಒಂದು ಪ್ರಶ್ನೆ ಕೇಳಿ. ಯು ಆರ್ ಎ ಕ್ಲೇವರ್ ಬಾಯ್ ಮೈ ಸನ್, ಇನ್ ಓಲ್ಡನ್ ಡೇಸ್ ವುಡ್ ಫೈರ್ಸ್ ವುಡ್ ಬಿ ಲಿಟ್ ಇನ್ ಹೈ ಪ್ಲೇಸಸ್ ಆನ್ ದ ಶೋರ್. ಲೇಟರ್ ಅ ಲಾರ್ಜ್ ನಂಬರ್ ಆಫ್ ದ ಕ್ಯಾಂಡಲ್ಸ್ ವರ್ ಯೂಸ್ಡ್ ವಿತ್ ಗ್ಲಾಸ್ ಅರೌಂಡ್ ದಮ್ ಟು ಕೀಪ್ ಔಟ್ ದ ವಿಂಡ್. ಯು ನೋ ರಾಜೀವ್, ಇನ್ ದೋಸ್ ಡೇಸ್ ಬಿಫೋರ್ ಲೈಟ್ ಹೌಸಸ್ ವರ್ ಬಿಲ್ಟ್, ಸೇಲರ್ಸ್ ಹೂ ಗಾಟ್ ಲಾಸ್ಟ್ ಇನ್ ದ ಸೀ ಹ್ಯಾಡ್ ನೋ ವೇ ಆಫ್ ಗೆಟಿಂಗ್ ಬ್ಯಾಕ್. ಎಸ್, ದಿಸ್ ಈಸ್ ದ ಪ್ಯಾರಾ ಆ್ಯಂಡ್ ಜಸ್ಟ್ ಫೈಂಡ್ ಔಟ್ ದ ನ್ಯೂ ವರ್ಡ್ಸ್. ಎಲೆಕ್ಟ್ರಿಸಿಟಿ ಇಟ್ಸ್ ಆಲ್ರೆಡಿ ಕೇಮ್. ಅಗೇನ್ ಆ್ಯಂಡ್ ಅಗೇನ್ ಐ ಆಮ್ ರಿಮೆಂಬರಿಂಗ್ ಯು ಮೀನ್ಸ್ ಯು ಶುಡ್ ರಿಮೆಂಬರ್ ದಿಸ್ ವರ್ಡ್ ವಿತ್ ಅ ಸ್ಪೆಲ್ಲಿಂಗ್. ಓಕೆ, ದೆನ್ ದ ಲಾಫ್ಟ್. ಓಕೆ, ದೆನ್ ಇಸ್ ದೇರ್ ಓಕೆ ನೋ. ಎಸ್, ಆಲ್ ಆರ್ ಈಸಿ ವರ್ಡ್ಸ್ ಆ್ಯಂಡ್ ಓನ್ಲಿ ಟೂ ಆರ್ ಹಿಯರ್. ಜಸ್ಟ್ ಯು ಶುಡ್ ರಿಮೆಂಬರ್ ದೀಸ್ ಟೂ ವರ್ಡ್ಸ್. ನೋಡ್ರಿ, ಲೈಟ್ ಹೌಸ್ ಆಯಿತು, ಉಪಯೋಗಗಳಾಯಿತು, ಅದು ಎಲ್ಲಿತ್ತು ಅಂತ ಗೊತ್ತಾಯಿತು. ಇವಾಗ ಏನು ಕ್ವಶನ್ ಬಂತು ನೋಡ್ರಿ ಮಗನಿಂದ, ಇನ್ ದೋಸ್ ಡೇಸ್ ದೇರ್ ವಾಸ್ ನೋ ಎಲೆಕ್ಟ್ರಿಸಿಟಿ, ದೆನ್ ಹೌ ಡಿಡ್ ದೇ ಫೈಂಡ್ ದೇರ್ ವೇಸ್? ಎಲೆಕ್ಟ್ರಿಸಿಟಿ ಇರಲೇ ಇಲ್ಲ ಅವಾಗ, ಅಂದರೆ ಕರೆಂಟು ಹಸ್ತೀವಲ್ಲ ಮನ್ಯಾಗ. ಎಸ್, ದಟ್ ಈಸ್ ದೇರ್ ವಾಸ್ ನೋ, ಅವಾಗ ಇರಲಿಲ್ಲ, ಅವಾಗ ಹೆಂಗೆ ಮಾಡ್ತಿದ್ರು? ಎಸ್, ದಿಸ್ ಇಸ್ ಅ ವೆರಿ ಇಂಟೆಲಿಜೆನ್ಸಿ ಕ್ವಶನ್, ನೋ ಇಂಟೆಲಿಜೆಂಟ್ ಕ್ವಶನ್. ಅದಕ್ಕೆ ಹೇಳ್ತಾನೆ ಮಾಧವ್ ಲಾಫ್ಟ್. ಮಾಧವ್ ಲಾಫ್ಟ್, ತಂದೆಗೆ ನಗು ಬರುತ್ತೆ ಮಗನ ಜಾಣತನವನ್ನು ನೋಡಿ. ವೆರಿ ಕ್ಲೇವರ್ ಬಾಯ್ ಮೈ ಸನ್, ಇನ್ ಓಲ್ಡನ್ ಡೇಸ್ ಅವಾಗಿನ ಕಾಲದಾಗ ಏನು ಮಾಡ್ತಾಯಿದ್ರು? ವುಡ್ ಫೈರ್ಸ್ ವುಡ್ ಬಿ ಲಿಟ್ ಇನ್ ಹೈ ಪ್ಲೇಸಸ್ ಆನ್ ದ ಶೋರ್. ನೋಡ್ರಿ, ಸಮುದ್ರದ ದಂಡೆಯ ಮೇಲೆ ವುಡ್ ಫೈರ್ಸ್ ವುಡ್ ಬಿ ಲಿಟ್ ಇನ್ ಹೈ ಪ್ಲೇಸಸ್ ಲೇಟರ್. ಮೊದಲಿನ ಕಾಲದೊಳಗೆ ಏನು ಮಾಡ್ತಾಯಿದ್ರು? ಎಲೆಕ್ಟ್ರಿಸಿಟಿ ಇಲ್ಲ ಅಂದ ಕೂಡಲೇನ ಬಹಳಷ್ಟು ಸಮುದ್ರದ ದಂಡೆ ಎತ್ತರ ಪ್ರದೇಶದಲ್ಲಿ ಹೋಗಿ ಕಟ್ಟಿಗೆಗಳನ್ನು ಕೂಡಿಸಿ ಬೆಂಕಿ ಹಚ್ತಾ ಇದ್ರು. ದ ವುಡ್ ಫೈರ್ಸ್ ವುಡ್ ಬಿ ಲಿಟ್ ಆನ್ ದ ಹೈ ಪ್ಲೇಸಸ್ ಆಫ್ ದ ಸೀ ಶೋರ್. ಲೇಟರ್ ಆಮೇಲೆ ಏನು ಬಂತು? ದ ಲಾರ್ಜ್ ನಂಬರ್ ಆಫ್ ಕ್ಯಾಂಡಲ್ಸ್, ದ ಲಾರ್ಜ್ ನಂಬರ್ ಆಫ್ ಕ್ಯಾಂಡಲ್ಸ್ ವರ್ ಯೂಸ್ಡ್ ವಿತ್ ಅ ಗ್ಲಾಸ್ ಅರೌಂಡ್ ದ್ಯಾಮ್ ಟು ಕೀಪ್ ಔಟ್ ದ ವಿಂಡ್. ನೋಡ್ರಿ, ಇಲ್ಲಿ ಮೇಲ್ಗಡೆ ಕಾಣಿಸುತ್ತಲ್ಲ, ಎಸ್ ದಿಸ್ ಈಸ್, ಅವಾಗ ಲೈಟ್ ಇರಲಿಲ್ಲ, ಏನು ಹಚ್ತಾ ಇದ್ರು? ದ ಲಾರ್ಜ್ ನಂಬರ್ ಆಫ್ ಕ್ಯಾಂಡಲ್ಸ್, ಕ್ಯಾಂಡಲ್ಸ್ ಗೊತ್ತಲ್ಲ ಬರ್ತೆಯೊಳಗೆ ಯೂಸ್ ಮಾಡ್ತೀವಿಲ್ಲ, ಎಸ್ ಮೇಣದ ಬತ್ತಿಗಳು ಕ್ಯಾಂಡಲ್ಸ್. ಅವುಗಳನ್ನು ಲಾರ್ಜ್ ನಂಬರ್, ಬಹಳಷ್ಟು ಲಾರ್ಜ್ ನಂಬರ್ ಅಂದರೆ ಬಹಳಷ್ಟು ಸಂಖ್ಯೆಯಲ್ಲಿ ಆ ಮೇಣದ ಬತ್ತಿಗಳನ್ನು ಕೂಡಿಸಿ ಏನು ಮಾಡ್ತಾ ಇದ್ರು? ಹಚ್ಚಿ ಅದ್ರ ಸುತ್ತಲೂ ಗ್ಲಾಸ್ ಇಡ್ತಾ ಇದ್ರು. ಗ್ಲಾಸ್ ಇಟ್ಟು ಏನು ಮಾಡ್ತಾ ಇದ್ರು? ಅದರ ಬೆಳಕು ಸುತ್ತಲೂ ಬೀಳ್ತಿತ್ತು. ಎಸ್, ನಾವು ದ ಸೇಲರ್ಸ್ ಫೈಂಡ್ ಔಟ್ ಈಸಿ ವೇ. ಹೌದಾ, ನೋಡ್ರಿ, ಹಿಯರ್ ಹಿಯರ್ ಆಲ್ಸೋ ಎ ಲೈಟ್ ಹೌಸ್, ದಿಸ್ ಈಸ್ ಎ ಓಲ್ಡನ್ ಲೈಟ್ ಹೌಸ್, ಆಗಿನ ಕಾಲದೊಳಗೆ ಇರುವಂತಹ ಲೈಟ್ ಹೌಸ್. ಇಲ್ಲಿ ಮೇಲ್ಗಡೆ ಕಾಣಿಸುತ್ತಲ್ಲ, ಎಸ್ ದಿಸ್ ಈಸ್, ಅಲ್ಲಿ ಮೇಲ್ಗಡೆ ಏನು ಮಾಡ್ತಾಯಿದ್ರು? ಲಾರ್ಜ್ ನಂಬರ್ ಆಫ್ ಕ್ಯಾಂಡಲ್ಸ್ ಆರ್ ಯೂಸ್ಡ್ ವಿತ್ ಗ್ಲಾಸ್ ಅರೌಂಡ್ ದೆಮ್. ಅಲ್ಲಿ ಪಿಂಕ್ ಒಳಗೆ ಕ್ಯಾಂಡಲ್ಸ್ ಹಚ್ಚಿಟ್ಟು ಅದ್ರ ಸುತ್ತಲೂ ಗ್ಲಾಸ್ ಇಡ್ತಿದ್ರು. ಯಾವುದಕ್ಕೆ ಅಂತಂದರೆ ಟು ಕೀಪ್ ಔಟ್ ದ ವಿಂಡ್, ಗಾಳಿ ಅದರೊಳಗೆ ಹೋಗಿ ಹಾರಬಾರ್ದಲ್ಲ. ಎಸ್, ಲೈಕ್ ದಿಸ್ ಹಾಕಿ ಹೀಗೆಲ್ಲ ಮಾಡ್ತೀವಿ. ದಿಸ್ ಈಸ್ ದ ವೇಲ್ಡ್ ಓಲ್ಡನ್ ಲೈಟ್ ಹೌಸ್. ದಿಸ್ ಈಸ್ ಆಲ್ಸೋ ವೆರಿ ಟಾಲ್ ಆ್ಯಂಡ್ ಸ್ಟ್ರಾಂಗ್ ಆ್ಯಂಡ್ ಇನ್ ದ ಶೇಪ್ ಆಫ್ ಎ ಟವರ್ ವಿತ್ ದ ಪವರ್ಫುಲ್ ಲೈಟ್ಸ್. ದಿಸ್ ಈಸ್ ದ ಲೈಟ್ ಹೌಸ್, ನೋ? ಎಸ್. ಓಕೆ, ಥ್ರೂ ಔಟ್ ದ ಲೆಸನ್ ಜಸ್ಟ್ ಯು ಶುಡ್ ರಿಮೆಂಬರ್ ವಾಟ್ ಈಸ್ ಲೈಟ್ ಹೌಸ್. ವಾಟ್ ಈಸ್ ಲೈಟ್ ಹೌಸ್? ಇಟ್ ವಾಸ್ ಎ ಟಾಲ್ ಆ್ಯಂಡ್ ಸ್ಟ್ರಾಂಗ್ ಬಿಲ್ಡಿಂಗ್ ಇನ್ ದ ಶೇಪ್ ಆಫ್ ಎ ಪವರ್ ಇನ್ ದ ಶೇಪ್ ಆಫ್ ಎ ಟವರ್ ವಿತ್ ದ ಪವರ್ಫುಲ್ ಲೈಟ್ಸ್ ಆಟ್ ದ ಟಾಪ್. ಎಸ್, ದಿಸ್ ಈಸ್ ದ ಲೈಟ್ ಹೌಸ್ ಚಿಲ್ಡ್ರನ್. ಡಿಡ್ ಯು ಸೀ ಓಲ್ಡನ್ ಲೈಟ್ ಹೌಸ್ ಆ್ಯಂಡ್ ಮಾಡರ್ನ್ ಲೈಟ್ ಹೌಸ್, ಎರಡು ನೋಡಿದ್ರಿ? ಓಲ್ಡನ್ ಡೇಸಲ್ಲಿ ಹೇಗಿತ್ತು ಆ್ಯಂಡ್ ನೌ ಎ ಡೇಸ್ ಹೇಗಿತ್ತು ಅಂತ. ಎಸ್, ಓಕೆ, ದಿಸ್ ಈಸ್, ಐ ಕಂಪ್ಲೀಟೆಡ್
three paragraphs of the lighthouse lesson. Still lesson is there, that should be continued, and it will be continued in the next class. Okay, until you should do your homework. Okay, this is the homework. Draw a neat diagram of lighthouse and write down the uses of lighthouse. Yes, understood this one? What I have given you? Yes, lighthouse na chitra tagiri. Adukke color madri, then write down the uses of lighthouse. Lighthouse na upayogalanna baribeku. Okay. Yes, are you happy with this lesson? How is the lighthouse? Okay. Now I will disconnect the class, then I will continue this lesson in the next class. Until you should read all those paragraphs and new words properly. Okay. Bye children. Keep on learning.